ತುಳುನಾಡ ದೈವಗಳು ಆಲಿಚಾಮುಂಡಿ, ಅಬ್ಬೆಜರಾಯ ಮತ್ತು ಶಿರಾಡಿ ದೈವಗಳು, ಅಡ್ಯಲಾಯ, ಅಡಿಮರಾಂಡಿ, ಅಡ್ಯಂತಾಯ, ಅಗ್ನಿಚಾಮುಂಡಿ ಗುಳಿಗ ಅಂದರೆ ಮೂಕಾಂಬಿ ಗುಳಿಗ, ಕಲ್ಲೋಟಿ, ಕಲ್ಕುಡ ಮತ್ತು ಕಲ್ಲೋಟಿ, ಅಜ್ಜಬಳೆಯ, ಆಲಿಭೂತ, ಅಜ್ಜಿಭೂತ, ಅಕ್ಕಚ್ಚು, ಕುಮಾರ, ಅಜ್ಜರ್ ಭಟ್ರು ಮತ್ತು ಪರಿವಾರ, ಅಂಗಾರ ಬಾಕುಡ, ಅಂಗಾರ ಕೃಷ್ಣ, ಅಜ್ಜಿ ಬೆರೆಂತುಲು, ಅಜ್ಜಿಭೂತ ಮತ್ತು ಕೂಜಿಲು, ಅರಬ್ಬುಭೂತ, ಉರುವದ ಅರಬ್ಬಿಭೂತ, ಗುಳಿಗ, ಅರುವತ್ತೊಕ್ಲು ದೈವ, ಅರಮನೆ ಜಟ್ಟಿಗ, ಅರಸಂಕಲ, ಬಬ್ಬರಿಯ, ಕೋಟೆದ ಬಬ್ಬು ಮತ್ತು ತನ್ನಿಮಾನಿಗ, ಬಚ್ಚನಾಯಕ, ಅಣ್ಣಪ್ಪ, ತನ್ನಿಮಾಣಿಗ, ಬೈಸು ನಾಯಕ, ಬಲ್ಲಮಂಜತ್ತಾಯ, ಅರಸು ದೈವ, ಉಳ್ಳಾಕುಲು, ಅರಸು ಕುಂಜಿರಾಯ, ಅಸುರಾಳನ್, ಬೆರ್ಮೆರ್, ಬೇಟೆಗಾರ ದೈವ, ಕಾರಿ ಮತ್ತು ಕಬೀರರ ಪ್ರತಿರೂಪ, ಭವನು, ಬನ್ನಡ್ಕತ್ತಾಯ, ಬಂಗಾಡಿದ ಅರಸುಲು, ಬಬ್ಬರಿಯ ಮತ್ತು ಬ್ಯಾರ್ದಿಭೂತ, ದೈವದ ಆಯುಧ, ರಕ್ತೇಶ್ವರಿ ಮತ್ತು ಭವನು, ರಕ್ತೇಶ್ವರಿಗೆ ಆಹಾರ ಸ್ವೀಕರಿಸಲು ಬಿಡದೆ ಕಾಡುತ್ತಿರುವ ಭವನು, ಬಿಲ್ಲರಾಯ ಮತ್ತು ಬಿಲ್ಲಾರ್ತಿ, ಹಾಸ್ಯಗಾರ ದೈವ, ಬೇಡವ, ಬೀರ್ನಾಳುವ ದೈವ, ಬ್ರಾಹ್ಮಣತಿ ಭೂತ, ಬಾಲಮ್ಮ ಬಾಲಜ್ಜಿ ಅಂತ ಕೂಡ ಕರೀತಾರೆ, ಬ್ರಾಣ ಮತ್ತು ಮಾಣಿಭೂತ, ಮಲೆ ಸಾವಿರ ದೈವ, ಅಂತವೈದ್ಯ, ಕೆರೆ ಚಾಮುಂಡಿ ದೈವ, ಗುಳಿಗ, ದಂಡನಾಯಕ, ಭಂಡಾರ ಬರುದು, ದಾರು ಮತ್ತು ಕುಂದಯ, ಚೆನ್ನಯ್ಯ ಮತ್ತು ಬುದ್ಧಿಯಂತನ ಪ್ರತೀಕವಾಗಿ ಕೈಯಲ್ಲಿ ಹಿಡಿದುಕೊಂಡಿರುವಂತಹ ಒಂದು ಸಾಂಕೇತಿಕ ಚಿತ್ರ ಬೊಂಬೆ.
ದೆಯ್ಯೊಂಗುಲು, ವೀರಭದ್ರ ಮತ್ತು ದೇವರ ಭೇಟಿ, ಬಲಾಂಡಿ, ದುಗ್ಗಲಾಯ, ನೇಲ್ಯಕ್ಕೇರ, ಎಲ್ಯಕ್ಕೇರ, ದಾರಂಬಳ್ಳಾಳ್ತಿ ಮತ್ತು ಮರ್ಲು ಜುಮಾದಿ, ಹಿರಿಯಜ್ಜ, ಎರುಬಂಟ, ಎರುಶೆಟ್ಟಿ, ಮಲೆ ಮುಗ್ಧ ಅಂತ ಕೂಡ ಕರೀತಾರೆ, ಎರುಬಂಟ ದೈವ, ಮಂತ್ರವಾದಿಗಳಿಗ ಚೌಕಾರು, ಅಲೆಯರ ಪಂಜುರ್ಲಿ, ಗದ್ದುಗೆ ವೀರ, ಗುದ್ದಲಿ ವೀರ, ಗುಳಿಗ, ಚೌಕಾರು ಗುಳಿಗ, ಗುರು ಕಾರ್ನವೇರ್, ಹೊಸಮ್ಮ, ಪೊಸಪ್ಪೆ, ಹಳ್ಳತ್ತಾಯಿ, ಹನುಮಂತ, ಮರ ಏರಿರುವ ಹನುಮಂತ ದೈವ, ಕಟ್ಟೆಯಲ್ಲಿ ಕುಳಿತಿರುವ ಹನುಮಂತ ದೈವ, ಇಲ್ಲತ್ತಮ್ಮ, ಇಷ್ಟಜಾವದೆ, ಜಾನುಬೈದ್ಯ, ಬಸ್ತಿನಾಯಕ, ಬಿರ್ಮೆರು ಮತ್ತು ಕೊರಗತನಿಯ, ಚಾಲಬೈಕಾಡ್ದಿ, ಚೆನ್ನಿಗರಾಯ, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ, ಜಂಗಬಂಟ, ಜಟಾಧಾರಿ, ಜತೆಕುಲೆ, ಜತ್ತಿಂಗ, ಜೋಡುಗುಳಿಗ, ಜೋಗಿ ಪುರುಷನ ಉರು, ಜುಮಾದಿ, ಜುಂಬುರ್ಲಿ ದೈವ, ಜೂಮ್ರ ಅಂತ ಕೂಡ ಹೇಳ್ತಾರೆ, ಗುಳಿಗ, ಕಾಳರಾತ್ರಿ, ಸಾವು ಕೋಲ, ಕಾನಲ್ತಾಯ, ಕಾರಿ ಮತ್ತು ಕಪಿಲ, ಕಚ್ಚೆಬೆಟ್ಟ ದೈವ, ಕಾಚು ಕುಜುಂಬ ಅಥವಾ ಕುಜುಂಬ ಕಾಂಜವ, ಕದಂಬಳಿತ್ತಾಯ, ಕಡಬದ ದೈವ,
ಕರಿಯಣ್ಣ ನಾಯಕನ ಜೊತೆಗೆ ಜತೆಕುಲೆ, ಕಲ್ಕುಡ ಮತ್ತು ಕಲ್ಲುರ್ಟಿ, ಕಲ್ಲುರ್ಟಿ ಮತ್ತು ಮಾಯದ ಮೈಯೊಂದಿ, ಕಲ್ಲುರ್ಟಿ, ಅರವತ್ತೊಕ್ಲು ದೈವ, ಕಂಬುಲದ ಬಂಟ, ತೆಯ್ಯಂ, ವಿಷ್ಣುಮೂರ್ತಿ, ಕನ್ನಡ ಭೂತ, ಕನ್ನಡ ಬೀರ, ಕಪ್ಪಣಸ್ವಾಮಿ, ಕರ್ಬಿಸ್ತಾನದ ಮೊಗ, ಕರಿಚಾಮುಂಡಿ, ಕರಿಚಾಮುಂಡಿ, ಪಂಜಿಭೂತ, ಕಿನ್ನಿಮಾಣಿ, ಕೊಡಮಣಿತ್ತಾಯ, ಕೋಡಂಚದ ಉಳ್ಳಾಕಲು, ಬೆರ್ಮೆರ್, ತೆಯ್ಯಂ, ಮಾಂಕಾಳಿ, ಕೊರಗತನಿಯ, ಕೊರಗತನಿಯ, ಬೈಲಮಾರಿ ನಲಿಕೆಯಲ್ಲಿ, ಕೊರಗತನಿಯ, ಕೊರಗತನಿಯ ಮತ್ತು ಕೊರತಿ ಮೈರೆ, ಕೊರತಿ ಭೂತ, ಕೋಟೆದ ಬೊಬ್ಬು ತನ್ನಿಮಾಣಿಗ, ಕೋಟೆದ ಬೊಬ್ಬು, ಕೋಟೆದ ಬೊಬ್ಬು ತನ್ನಿಮಾಣಿಗ, ಕೋಟೆದ ಬೊಬ್ಬು ತನ್ನಿಮಾಣಿಗ, ಕುಂಜಿರಾಯ, ಕುಂಟಲ್ದಾಯ, ಕಬಕದ ಕುഞ്ഞിಭೂತ, ಕುಂಟಲ್ದಾಯ, ಕುದುರೆ ಮುಖತ್ತಾಯ, ಕುದುರೆ ದೈವ, ಬೈದ್ಯರ್ಲು, ಮರಿ ಏರಿದ ಸರ್ಪಕೋಲ, ಕುಕ್ಕೆತ್ತಿಬಳ್ಳು, ನಾಗಬಲಿ, ನಾಗಭೂತ ಮತ್ತು ಜೋಗಿಪುರುಷ, ಮಲರಾಯ, ಮಲವ ದೈವ, ಮಲಯನ್ ದೈವ, ಮಲಯಾಳ ಬ್ರಹ್ಮ ಶೃಂಗೇರಿ, ಮಲಯಾಳಿ ಭೂತ, ಒಲಿಪ್ರಾಂಡಿ, ಕುಲೆಮಾಣಿಗ, ಕುಮಾರಸ್ವಾಮಿ, ಕುರವ,
ಕೋಟಿ ಚೆನ್ನಯ್ಯ, ಭಗವತಿ, ಮಂತ್ರದೇವತೆ, ಮರ್ಲು ಜುಮಾದಿ, ಮರ್ಲುಮಾಣಿ, ಮಾಲಿಂಗರಾಯ, ಬೆಂಕಿಗೆ ಬೀಳುವ ಮಾಲಿಂಗರಾಯ, ಬಿರ್ಮೇರ್ ಮತ್ತು ಕೊರಗತನಿಯ, ಮಾಯಂದಾಲ್ ಮತ್ತು ಬಾಲೆ, ಉಳ್ಳಾಲ್ತಿ, ಮದುಮಗಳ ರೂಪದ ಉಳ್ಳಾಲ್ತಿ, ಮಹಾಕಾಳಿ, ಮಹಾಕಾಳಿ, ಮಿತ್ತೂರ್ ನಾಯರ್ ದೈವ, ಹೊಸಭೂತ, ಪುಟ್ಟಂ ತೆಯ್ಯಂ, ಪುಟ್ಟಂ ತೆಯ್ಯಂ, ಮುಸ್ಲಿಮರ ಮಕ್ಕಳು, ಧೂಮವತಿ ಮತ್ತು ಪಂಜಿಭೂತ, ಕುಂಟಿಕಾನ ಕೊರವ, ನೆತ್ರಾಂಡಿ, ನೆತ್ತರಮುಗಳಿ, ಓಡಿಲ್ತಾಯ, ಉಕ್ಕುಬಲ್ಲಾಳ, ಉಕ್ಕುಬಲ್ಲಾಳ, ಒಲಿಪ್ರಾಂಡಿ, ಒಲಿಚಾಮುಂಡಿ, ನೆಲ್ಲೂರಾಯ ಒರುಬಾಣಿ ಎತ್ತಿ, ಸಬ್ಬಡ್ತೆರ್, ನೈದಾಲಪಾಂಡಿ ಪಾತ್ರಿ, ಸುತ್ತುಕೋಟೆ ಚಾಮುಂಡಿ ಹಿರೇಬಂಡಾಡಿ, ಸನ್ಯಾಸಿ ಗುಳಿಗ, ಪರವಭೂತ, ಕಲೆಂಬಿತ್ತಾಯ ಮತ್ತು ಭಟ್ರು ನಾಯಕ, ಮಲಯಾಳಿ ಭೂತ, ಪೈಂದೋಸ್ನಾಯ, ನಾಗಕೋಲ ಅರಿಬೈಲು, ನಾಗ ಮತ್ತು ಬಿರ್ಮೇರ್, ನಾಗಕನ್ಯೆ, ತೆಯ್ಯಂ, ನೈದಾಲಪಾಂಡಿ, ಸತ್ಯಂಗಳದ ಕೊರತಿ, ಕರಿಯಣ್ಣ ನಾಯಕ ಮತ್ತು ಜತೆಕುಲೆ, ಸೇಮಿಕಲ್ಲ ಪಂಜುರ್ಲಿ, ಮೂವ, ಮೂವಿಗೆ ಮಾತೆ, ಮೂವೆ, ಮುತ್ತು ಮಾರಿಯಮ್ಮ, ಬೆಲೆಟೆಂಗರಜ್ಜ ಮತ್ತು
ತಂಗಡಿ, ಬೆಲೆಟಂಗಾರ ಅಂತ ಕೂಡ ಹೇಳ್ತಾರೆ. ಸೂಟೆ ಮಂಕಾಳ್ತಿ, ಸನ್ಯಾಸಿ ಮಂತ್ರ ದೇವತೆ, ಶಿರಾಡಿ ದೈವ, ರಕ್ತೇಶ್ವರಿ, ಸುಬ್ಬಿಯಮ್ಮ ಗುಳಿಗ, ಸೋಮಕಾಸುರ, ರಂಜಕಾಸುರ, ಪೊಳಲಿಯ ದೈವಗಳು, ಅರವತ್ತೊಕ್ಲು ದೈವ, ಪಿಲಿಚಾಮುಂಡಿ, ಶಿವರಾಯ, ಮಾರಿ ಶಿವರಾಯ, ಸಿರಿಗಳು, ಸೊನ್ನೆ ಸಿರಿ, ಗಿಂಡೆ, ಅಬ್ಬಗ ದಾರಗ, ಉಗ್ಗೆದಲ್ತಾಯ, ಉಳ್ಳಾಲ್ತಿ, ಉಳ್ಳಾಯ, ಉಳ್ಳಾಕುಲು, ಪೊಲೀಸ್ ಭೂತ, ಪೊಲೀಸ್ ದೆಯ್ಯಂ, ಕುഞ്ഞಮ್ಮ ಆಚಾರ್ಯ ದೈವ, ನೆಲ್ಲಿತ್ತಾಯ, ಕನ್ನಡ ಭೂತ, ಕುಂಟುಕಾನ ಕೊರವ, ಅಯ್ಯರ್ ಬಂಟೇರ್, ಶ್ರೀಮಂತಿ ಭೂತ, ಉಮ್ಮಲ್ತಿ,